ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ ವನಜಾ ಕೇಶವ ಕಿಚನ್. ನಾನು ಈಗ ಚಿರೋಟಿ ಮಾಡ್ತಾ ಇದ್ದೀನಿ. ಈಗ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇದೆ. ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಮೈದಾ ಹಿಟ್ಟು, ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಮೈದಾ ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ಒಂದು 10 ನಿಮಿಷ ನೆನೆಸಿಟ್ಕೊಳ್ಳೋಣ. ಈಗ ಮೈದಾ ಹಿಟ್ಟು ಕಲಿಸ್ಕೊಂಡು ಉಪ್ಪು ಏನು ಬೇಕಾಗಿಲ್ಲ, ಸುಮ್ಮನೆ ನೀರು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಕಲಸಿಟ್ಕೊಳ್ಳಬೇಕಷ್ಟೇ ಗಟ್ಟಿಯಾಗಿ. ನೋಡಿ ಫ್ರೆಂಡ್ಸ್, ಈ ಥರ ಕಲಿಸ್ಕೊಳ್ಳೋದು. ಈಗ ಒಂದು ಸ್ವಲ್ಪ ಎಣ್ಣೆ ಮೇಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ಅದಕ್ಕೆ ಕಲಿಸ್ಕೋಬೇಕು. ಒಂದು 10 ನಿಮಿಷ 5 ನಿಮಿಷ ಹಂಗೆ ಮುಚ್ಚಿಟ್ಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಈ ಥರ 10 ನಿಮಿಷ ಆದಮೇಲೆ ನೆನ್ಕೊಂಡಿದೆ. ಈ ಥರ ಇದೆ ಇಟ್ಟು. ಈಗ ಡೀಪ್ ಫ್ರೈ ಮಾಡೋಕ್ಕೆ ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಲಟ್ಸ್ಕೊಳ್ಳೋಣ. ಈಗ ನಾವು ಪೂರಿ ಥರ ಲಟ್ಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ತಗೊಂಡು ನಾವು ಲಟ್ಸ್ಕೊಳ್ಳೋಣ. ಪೂರಿ ಥರ ಲಟ್ಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಯಿಲ್ ಬಿಸಿಯಾಗಿದೆ. ತುಂಬ ಗೋಲ್ಡ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕಾಗಿಲ್ಲ, ಸ್ವಲ್ಪ ವೈಟ್ ಕಲರ್ ಇದ್ದರೆ ಸಾಕು. ಎಣ್ಣೆ ತುಂಬ ಬಿಸಿ ಆಗಬಾರ್ದು, ಮೀಡಿಯಂ ಫ್ಲೇಮಲ್ಲಿದ್ದರೆ ಸಾಕು. ನೋಡಿ ಫ್ರೆಂಡ್ಸ್, ಈ ಥರ ಇದ್ದರೆ ಸಾಕು ಪೂರಿ. ಭಾಳ ಏನು ಬೇಯಿಸ್ಕೋಬೇಕು ಅನ್ನೋದು ಬೇಕಿಲ್ಲ, ಇಷ್ಟಿದ್ರೆ ಸಾಕು. ಈಗ ನಾವು ಇದು ಒಂದು ತಟ್ಟೆಯಲ್ಲಿ ಹಾಕ್ಕೊಬಿಟ್ಟು ಈಗ ನಾವು ಸಕ್ಕರೆ ಪುಡಿ ಹಾಕ್ಕೊಂಡು ಸ್ವಲ್ಪ ಕೊಬ್ಬರಿ ಪುಡಿ ಹಾಕ್ಕೊಂಡು ಎರಡನ್ನು ಈ ಥರ ಪ್ರೆಸ್ ಮಾಡಿಕೊಂಡು ಮತ್ತೆ ಮಡಚ್ಕೊಳ್ಳೋಣ. ಈ ಥರ ಮಡಚ್ಕೊಂಡು ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಪುಡಿ ಸಕ್ಕರೆ ಪುಡಿ ಎರಡು ತಗೊಂಡು ಮೇಲೆ ಉದುರಿಸೋಣ. ಅಷ್ಟೇ ಫ್ರೆಂಡ್ಸ್. ಆವಾಗ ಸಕ್ಕರೆ ಸಪ್ರೇಟು ಕೊಬ್ಬರಿ ಪುಡಿ ಸಪ್ರೇಟು ನಾನು ಹೇಳಿದೆ. ನಿಮಗೆ ಆ ಥರ ಕನ್ಫ್ಯೂಸ್ ಆದರೆ ನಿಮಗೆ ಎರಡು ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೋದು. ಈ ಥರ ಮಿಕ್ಸ್ ಮಾಡಿಬಿಟ್ಟು ಎರಡು ಮಿಕ್ಸ್ ಮಾಡಿ ಹಾಕಿದ್ರು ಅದು ಪರವಾಗಿಲ್ಲ, ಅದು ಚೆನ್ನಾಗಿರುತ್ತೆ. ಮಾಡ್ಕೋಬೋದು ಈ ಥರನೂ. ಈ ಥರ ಹಾಕ್ಬಿಟ್ಟು ಮಡಿಸ್ಬಿಟ್ಟು ಹಾಕ್ಬಿಟ್ರೆ ಆಗೋಯ್ತು ಚಿರೋಟಿ. ಇಷ್ಟೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟೇ ಮಾಡೋದು. ಸುಲಭನೇ, ಅದೇನು ಕಷ್ಟ ಏನಿಲ್ಲ. ಈ ಥರ ಮಾಡಿದರೆ ಆಗೋಯ್ತು ಚಿರೋಟಿ. ಈ ಅಡುಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಟ್ರೈ ಮಾಡಿ ಕಮೆಂಟಲ್ಲಿ ಹೇಗಿದೆ ಅಂತ ಹೇಳಿ. ಬಾಯ್ ಫ್ರೆಂಡ್ಸ್.